ಕಸ್ತೂರಿನಿವಾಸ ಹೇಗೆ ಸೃಷ್ಟಿಯಾಯಿತು? ಒಂದುವರೆಗೆ ನಾನು ದೊರೆಯವರು ಹೊರಡ್ತಾ ಇದ್ದಾಗ ನಮ್ಮ ವರದಪ್ಪನವರು ಉದಯಶಂಕರ್ ಇಬ್ಬರು ಒಂದು ಕಾರ್ ಹಾಕ್ಕೊಂಡು ಸರ್ರಂತ ಬಂದು ಫಾಸ್ಟಾಗಿ ಬಂದು ನಿಲ್ಲಿಸಿದ್ರು ಕಾರ್ನ. ಈ ಕಥೆಯನ್ನು ನಾನು ಬರೆದಿದ್ದು ಶಿವಾಜಿ ಗಣೇಶನ್ ಅವರಿಗೆ. ಉದಯಶಂಕರ್ ಹೇಳ್ದ, ಸಾರ್ ಈ ಪಿಕ್ಚರ್ ಮಾಡಿ ನೀವು ಅಣ್ಣ, ನೀವು ಹೆಂಗಿರುತ್ತೆ ನೋಡಿ ಅಂತಂದ. ಕೆ ಸಿ ಎನ್ ಗೌಡರು ಬಂದುಬಿಟ್ಟು ಈ ಪಿಕ್ಚರ್ ಸ್ಟಾಪ್ ಮಾಡಿ, ಐ ಡೋಂಟ್ ವಾಂಟ್ ದಿಸ್ ಪಿಕ್ಚರ್. ಎಷ್ಟು ಚೆನ್ನಾಗಿತ್ತು ಪಿಕ್ಚರ್, ಚೆನ್ನಾಗಿದ್ದು ಓಡೋದಾದ್ರೆ ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲೇ ಓಡುತ್ತೆ, ಕಲರ್ ಹಾಕ್ಬೇಕು ಅದಕ್ಕೆ. ಇಂದ ಹೀರೋ ಇರ್ಗಾನೆ ಆಮೇ ಇಂದ ನಮ್ಮ ತಂಜಾವೂರ್ ಬೊಮ್ಮೆಯಿಂದ ಮಾದರಿ ಎಪ್ಪಡಿ ಹಾಕ್ನೂ ಉಳಮಾಟ. ಆ ಕುರ್ರ ಹೋಗಿ, ಐ ಆಸ್ಪರ್ ತಂಜಾವೂರ್ ಬೊಮ್ಮೆ ಸರ್, ಒರೇವರ ಬೊಮ್ಮೆ ಇರುಕ್ ಸರ್ ಆಡಿಸ್ತಾ ಇದ್ದಾಗ ಅದನ್ನು ನೋಡಿ ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗುದು ಅಂತ ಅಲ್ಲಲ್ಲಿ ಲಿರಿಕ್ಸ್ ಬರ್ತದೆ. ಅದನ್ನ ವೆಂಕಟೇಶ್ ಕೊಟ್ಟ, ಆಮೇಲೆ ಟ್ಯೂನ್ ಮಾಡ. ವೆಂಕಟೇಶ್ ಇಸ್ ಅನ್ ಎಕ್ಸ್ಪರ್ಟ್ ಇನ್ ರೀ ರೆಕಾರ್ಡಿಂಗ್. ಒಂದು ಸಿಗರೆಟ್ ಹಚ್ಕೊಂಡ ಸರ್, ಆ ಸಿಗರೆಟ್ ಬೂದಿ ಆಗೋದ್ರೊಳಗೆ ಅದು ಬರ್ದ ಆಡಿಸಿದ ಆತ ಬೇಸರ ಮೂಡಿ ಆಟ ಮುಗಿಸಿದ. ನಮ್ಮ ದೊರೆಯವರು ವಾಸ್ ಅನ್ ಎಕ್ಸಲೆಂಟ್ ಕ್ಯಾಮರಾಮನ್ ಆಗಿನ ಕಾಲದಲ್ಲಿ, ಒನ್ ಆಫ್ ದಿ ಮೋಸ್ಟ್ ಫೇಮಸ್ ಕ್ಯಾಮರಾಮನ್. ಹಾಗಾದ್ರೆ ಕೊನೆಯ ಹಾಡು ಬರುತ್ತಲ್ಲ, ನೀವು ಹೇಳಿ ಜಿ ಜಿ ಕೆ ವೆಂಕಟೇಶ್ ಅವರೇ ಹಾಡಿದ್ರು ಅಣ್ಣ ಅವ್ರು ನಡ್ಕೊಂಡು ಹೋಗ್ತಾ ಇರ್ತಾರೆ ಅಂತ, ಅದ್ರದ್ದು ವಿಜುವಲೈಸೇಷನ್ ನಿಮಗೆ ಅದಿಲ್ಲಿ ಸರ್ ಮಾಗಡಿ ರೋಡ್ ಇದೆಯಲ್ಲ ಸರ್ ಇಲ್ಲಿ. ಕೊನೆ ದೃಶ್ಯದಲ್ಲಿ ಅಣ್ಣ ಅವರ ನಡುಗೆಗೆ ನೀವು ಏನಾದ್ರು ಸ್ಪೆಷಲ್ ಆಗಿ ಡೈರೆಕ್ಷನ್ ಕೊಟ್ರ ಸರ್? ರಾಜ್ಕುಮಾರ್ ಆಕ್ಟಿಂಗ್ ಹೇಳ್ಕೊಡೋ ಯೋಗ್ಯತೆ ಯಾರಿಗಿದೆ ಹೇಳಿ ಸರ್ ನೀವು? ಯು ಟೆಲ್ ಮಿ ಒನ್ ಪರ್ಸನ್ ಹೂ ಹ್ಯಾಸ್ ಗಾಟ್ ಎ ರೈಟ್ ಟು. ಆ ರ್ಯಾಪ್ ಹೇಗಿ ಸರ್ ಕಲ್ಪನಾ ಮತ್ತೆ ರಾಜಣ್ಣ ಜ್ವಾಲಾಮುಖಿ ಹೆಂಗೆ ಸಿಡಿದು ಎದ್ದು ಬಿಡ್ತಾಳೆ ಅವಳು, ಸಿಡಿದು ಎದ್ದು ಅವಳು ಹೇಳ್ತಾಳೆ ಹೋಗಿ ನೀನು ರೀ ನಿಮ್ ಕೈ ನಿಮ್ ಕೈ ಮಾತಾಡೋಕ್ ಬರಲಿಲ್ಲ ಅಂದ್ರೆ ಬೈರಿ ನನ್ನ. ಅದಕ್ಕೆ ನನಗೆ ಏನ್ ಆಶ್ಚರ್ಯ ಆಗಿದ್ರೆ ಇಲ್ಲಿ ಒಬ್ಬ ಮೆತ್ತಗಿರೋ ಪ್ಯಾಸಿವ್ ಆಗಿರೋ ಒಬ್ಬ ಪ್ರೊಫೆಸರ್ ಅಲ್ಲಿ ಚಾಣಾಕ್ಷ ಬಾಂಡ್ ಆಗೋದಲ್ದೆ ನಮ್ಮ ಅಣ್ಣ ಅವ್ರು ಮಾಡಿರೋದು, ಆ ಬ್ರಿಟಿಷ್ ಸ್ಪೈನ ಎಲಿಗೆನ್ಸ್ ಮ್ಯಾನರಿಸಮ್ ಅದ ಹಿಂಗ್ ಹೊಡೆದು ಈಗ ಕೈ ಇದ್ ಮಾಡ್ಕೊಳ್ಳೋದು. ಹಾಗೆ ರಾಜ್ಕುಮಾರ್ ಹೇಳಿದ್ರು, ಏ ಬಾಂಡ್ ಬಿಟ್ಬಿಟ್ಟಿದೀವಿ ಇನ್ನೊಂದ್ಸಲ ಬಾಂಡ್ ಮಾಡೋಣ. ತಮಿಳ್ನವರು ತೆಲುಗುನವ್ರು ಕನ್ನಡಗಾರಿಂದ ಮಾದರಿ ಪೋಟ್ರಿಕಾಂಗ್ಲಾಂಡ ವಾಡ ವಾಡ ಏನು ಡೈಲಿ ಬಂದು ನೋಡ್ಕೊಂಡು ಹೋಗೋರು ತೆಲುಗುನವರು ತಮಿಳ್ನವರು ಆ ಸೆಟ್ಗಳನ್ನ. ಇಫ್ ಯು ಕಮ್ ಟುಡೇ ಸಾಂಗ್ ಐಕಾನಿಕ್ ಸಾಂಗ್ ಹೇಗೆ ಮಾಡಿದ್ರು ಜಿ ಕೆ ವೆಂಕಟೇಶ್? ಅದನ್ನ ಅಣ್ಣ ಅವರು ಅಭಿನಯಿಸಿದ್ರು ಮತ್ತೆ ಅದನ್ನ ನೀವು ಶೂಟ್ ಮಾಡಿದ್ರು. ರಾಜಕುಮಾರ್ ಹೇಳಿದ್ರೆ ಬೇಡ ಅಂದ್ಬಿಟ್ರು. ಹೋಗಿ ಹೋಗಿ ನನ್ನ ಮೂರನೇ ಕ್ಲಾಸ್ ಓದಿರೋನು ಇಂಗ್ಲಿಷ್ನಲ್ಲಿ ಆಡೋದು ಅಂದ್ರೆ ಏನ್ ಭಗವಾನ್ ನೀವು ನೀವೇನು ಮಾಡ್ಬಿಡಿ. ನೀವು ಎರಡು ಕನಸಿನಲ್ಲಿ ಏನ್ ಮಾಡಿದ್ರಿ ರೋಮಿಯೋ ಅಂಡ್ ಜೂಲಿಯಟ್? ನಿಮಗೆ ಹೆಂಗ್ ಮಾಡಿಸ್ತೇನೆ ನಾನು? Beauty's ensign at his crimson in thy lips and in thy cheeks. If you come today, it's too early. Bheemsen Joshi was the singer, right? More prakar dal hats. More prakar. ನೀವು ರಾಜ್ಕುಮಾರ್ ಅವ್ರನ್ನ ಕೇಳಿ ಹೋಗಿ ಅವ್ರು ನಿಮ್ಮ 205 ಚಿತ್ರಗಳಲ್ಲಿ ನೀವು ಇಷ್ಟಪಡತಕ್ಕಂಥ ಒಂದು ಚಿತ್ರ ಯಾವುದು ಅಂತ ಕೇಳಿದ್ರೆ ಅವ್ರು ಹೇಳೋದು ಅದೇ ಒಂದು ನನಗೆ ಮಂತ್ರಾಲಯ ಮಹಾನ್ ಬ್ರಾಹ್ಮಣರ ಕೈನಲ್ಲಿ ಬ್ರಾಹ್ಮಣೀಯತೆಗಳು ಪಾತ್ರ ಮಾಡಿಸ್ತಾ ಇದ್ದಿರಲ್ಲ, ಇದು ನಿಮಗೆ ಸರಿನಾ, ಇದು ಸಂಪ್ರದಾಯಕ್ಕೆ ವಿರೋಧ ಅಲ್ವಾ ಅಂತ ಎಲ್ಲ ಹೇಳಿ ಅಬ್ಜೆಕ್ಷನ್ಸ್ ಬಂದು ಬೇಕಾದಷ್ಟು.